ಕಡಿಮೆ ಇಟ್ಟು ಬಂದು ಗೋಧಿಮೆಯ ಬಂದು ಬ್ರೋಕನ್ ಗೋಧಿಮೆಯ ನುಚ್ಚಿದೋಗೆ ಮಾಡಿಯಾರ ಗೋಧಿಮೆ ರವೆದೋಗೆ ಮಾಡಿದದ್ನ ಅದನ್ನ ರೆಸಿಪಿ ಹೇಗಿನೆ. ಅದು ಕೂಡ ಗೋಧಿಮೆ ದೋಸಿ ಗೋಧಿಮೆ ರವೆ ರವೆ ಕೂಡ ಪೊಟ್ಟುಕಡ್ಲೆ ಪುಡಿ ಮಾಡಿ ಹಾಕಿ ಅದೊಡ್ ಪುಡಿ ಮಾಡಿದ ಇದು ಕೂಡ ಏಲಕ ಏಲಕ ಹಾಕಿ ದೋಸಿ ಕಸ್ಕಸ್ ಸೇತಿ ಹಾಕಿಟ್ಟು ತೆಂಕಿಯ ಬಂದು ಸೇರುದು ಆ ದೋಸಿ ಜಿನ ಹಡುದು ಬುದುಕ ಒಳ್ಳಂಗ ರೋಸ್ಟ್ ಮಾಡಿ ಡ್ರೈ ಆದ ಮೇಲೆ ಇದು ಕೂಡ ಮಿಕ್ಸ್ ಮಾಡಿ ದೋಸಿ ಬೆಲ್ಲವೋ ಇಲ್ಲ ಸಕ್ಕರೆಯ ತಿನ್ ಲೈಟ್ ಆಗಿ ತಿನ್ನ ಪಾಗ್ ಮಾಡಿ ಅಳವ ಇದು ಹಾಕಿ ಮಿಕ್ಸ್ ಮಾಡಿ ಇದನ್ನು ಬಂದು ಲಡ್ಡು ಮಾಕೆ ಹಿಡಿದುಟ್ಟು ಸ್ಟೀಮ್ ಮಾಡಿ ಬಿಟ್ಬಿಡ್ತು. ಒಂದು ಹಾಫ್ ಅನ್ ಅವರ್ ಟು 40 ಮಿನಿಟ್ಸ್ ಸ್ಟೀಮ್ ಮಾಡಿಪ್ಲೆ. ಇದು ಒಂದು 1 ವೀಕ್ ಗಟ್ಟ ನಂಗದ ಅದೇ ಹಟ್ರ ತಿಂಬನೆ ಅದೇ ತಿನ್ನಾಕು ಲಡ್ಡು ಮಾಕೆ ತಿನ್ನಾಕು ಇಲ್ಲದಲೆ ಅದನ್ನ ಪುಡಿ ಮಾಡಿ ಅದು ಕೋಡ ದೋಸಿ ಹಾಲು ಸೂಟ್ ಮಾಡಿ ಅದಕ್ಕೆ ತಿನ್ನಾಕು ಇಲ್ಲದಲೆ ದೋಸಿ ತುಪ್ಪವ ಕಾಸಿ ಇದನ್ನ ಅದೇ ಬರುತ್ತು ತಿನ್ನಾಕು. ಇದು ಬಂದು ಕಡಿಮೆ ಇಟ್ಟು ಈಗ ದೋಸಿ ಅಪರ ಟೇಸ್ಟ್ ಆಗು ಹಟ್ರ ಇಟ್ ಇಸ್ ಇಟ್ಸ್ ವೆರಿ ನ್ಯೂಟ್ರಿಷಿಯಸ್ ಆಲ್ಸೋ ಅಟ್ ದಿ ಎಂಡ್ ಆಫ್ ದ ಡೇ ಬೆಲ್ಲದಾಗ ಮಾಡ್ಲೆ ಇನ್ನೂ ನ್ಯೂಟ್ರಿಷಿಯಸ್.